ಕೊಡತ್ಯಾಳ ಸೌಸೋತಿ ಅನ್ನೆ ನಿನಗೆಲ್ಲ ಅನ್ನೆ ಹೆಂಗ ಕೊಡತ್ಯಾಳ ಹೆಂಗ ಕೊಡತ್ಯಾಳ ಅಶ್ವತ್ಥ ವೃಕ್ಷದ ತನಗ ಕೆಳಲ್ಲ ಅಶ್ವತ್ಥ ವೃಕ್ಷ ವಿಷ್ಣುನ ರೂಪ ಈಗಿಗೆ ಕಿಳದಿಲ್ಲ ಅಶ್ವತ್ಥ ಹಣ್ಣಿನ ರಸವನ್ನ ಕುಡಿದು ಅಶ್ವತ್ಥ ಹಣ್ಣಿನ ರಸವನ್ನ ಕುಡಿದು ಕೂಸ ಬದಕಿತಲ್ಲ ಯಾಕಪ್ಪ ಅಂತ ಕೇಳಿದ್ರೆ ನಾನು ಹಾಲು ನಾಲ್ಕುದೆ ಅಂತ ಪದ ಆಡೀನಿ ನಿನ್ನ ಗೆಳತನಕ ನನ್ನ ಪದಾಕ ಮುರಿಯಾಕ ನಿಮ್ಮ ಅವನು ಓದ್ಸಕ ನೀವು ಅಟ್ರು ಆಗುದಿಲ್ಲ ಇದು ಒಂದು ಪದ ಮುರಿ ನೋಡ್ರಿ ಹಣ್ಣಿನ ರಸವನ್ನ ಕುಡಿದು ಬದುಕಿದ್ದರಿಂದ ಪಿಲ್ಪಲಾದ ಬದುಕನ ಅವನಿಗೆ ಪಿಲ್ಪಲ ಅನ್ನೋ ಹೆಸರು ಬಂದದ ಆ ಅಶ್ವತ್ಥ ವೃಕ್ಷವು ಅಲ್ಲಿ ವಿಷ್ಣು ಆಗ್ಯಾನ ನಿಮ್ಮ ಅವ್ಗ ಹಾಲು ಕುಡ್ಸಕ್ ಆಗಿಲ್ಲ ಮನೇನು ಇಲ್ಲ ನಿನಗ ಅಮ್ಮಿನೂ ಇಲ್ಲ ನಿನಗೆ ಏನೇನು ಪಿಲ್ಪಲಾದನ ಯಾರಿಗೆ ಹರದೇನ ಅನ್ನೋದು ಕೂಡ ನಿನಗ ಗೊತ್ತಿಲ್ಲ ಇದೇ ಗಂಡಗ ಆದನಿ ಇದೆ ಇದು ಮಾಮಾಗ ಆದನದು ಗೊತ್ತಿಲ್ಲ ಹೋಗಿಕಾರ ನನ್ನ ಪರಮಾತ್ಮನನ್ನ ಕೇಳ್ತೀಯ ಅವಾಗ ಇಂಥವಾಗ ಹುಟ್ಟ್ಯ ನೋಡತ್ತ ಕೃಷ್ಣ ಹೇಳ್ಯಾನ ಅಲ್ಲಿವರೆಗೆ ನಿನಗೆ ಯಾರವ ನನ್ನ ಗಂಡ ಅನ್ನೋದು ಸರಿಯಾಗಿ ಗೊತ್ತಿಲ್ಲ ಏನು ಮೈಲಾರಪ್ಪ ಗೊತ್ತಿಲ್ಲ ಮುತ್ತಾನು ಗೊತ್ತಿಲ್ಲ ನೀವು ಕೊಟ್ಟಕ್ಕೂ ಗೊತ್ತಿಲ್ಲ ಅದಕ್ಕ ನಿನಗೆ ಏನು ಗೊತ್ತಿರಲ್ಲ ಬರೀ ಹಾಲು ಕುಡಿಸೇನ ಅಂತ ಬೆಳತನ ಹಾಡಿದೀನಿ ಆ ಹಾಲು ಎಲ್ಲಿಂದ ಯಾರಿಂದ ಬಂದು ಯಾರು ಮುಟ್ಟಿದಾಗ ಬಂದು ಹಾಲು ನಿನಗ ಏ ಹುಚ್ಚಬಟ್ಟಿ ಪದ ಹಾಡ ಕಳ್ಕೊ ಮಾದಿ ನಿವಾರ ಕಲಿಸ್ಯಾಕ ಗಂಡಿನಿಂದ ಗಂಡ ಬಸರಾಗಿ ಗಂಡ ಕೂಸನಾಡದೇನ